भय हुट्टिसबेकु अंतने ई केलसवन्न अवरु माड्ता इद्दारे भय हुट्टिसबेकु अंत ननगन्सदु ओलैके राजकीय नीति माडबारदु नानु ಒಂದು ಘಟನೆ ನೆನಪು ಮಾಡ್ಲಿಕ್ಕೆ ಬಯಸ್ತೀನಿ ನೋಡಿ 1904 ರಲ್ಲಿ ಬಂಗಾಳ ವಿಭಜನೆಯ ನಿರ್ಣಯವನ್ನ ಬ್ರಿಟಿಷ್ ಸರ್ಕಾರ ಕೈಗೊಳ್ಳತು ಇಡೀ ದೇಶದಲ್ಲಿ ಹಿಂದೂ ಮುಸ್ಲಿಂ ಇಬ್ಬರು ಒಟ್ಟಾಗಿ ಬಂಗಾಳ ವಿಭಜನೆ ವಿರುದ್ಧ ಹೋರಾಟ ರೂಪಿಸಿದರು ಹಿಂದೂ ಮುಸ್ಲಿಂ ಇಬ್ಬರು ಒಟ್ಟಾಗಿ ಕೆಲವೇ ವರ್ಷಗಳಲ್ಲಿ ಖಿಲಾಫತ್ ಚಳವಳಿ ಶುರುವಾಯಿತು ನಮ್ಮ ದೇಶಕ್ಕೆ ಏನು ಸಂಬಂಧ ಇರಲಿಲ್ಲ ಖಿಲಾಫತ್ ಚಳವಳಿಯಲ್ಲಿ ಓಲೈಕೆ ರಾಜಕಾರಣ ಪ್ರಾರಂಭಿಸಿದರು ಆಮೇಲೆ ಅದರ ಪರಿಣಾಮ ಮುಸ್ಲಿಂ ಲೀಗ್ ಹುಟ್ಟಿಕೊಳ್ಳತು ಅದರ ಪರಿಣಾಮ ಪಾಪಿಗಳ ಪಾಕಿಸ್ತಾನ ನಿರ್ಮಾಣ ಆಯಿತು ಅದರ ಪರಿಣಾಮ ಪಾಪಿಗಳ ಪಾಕಿಸ್ತಾನ ನಿರ್ಮಾಣ ಆಯಿತು ಓಲೈಕೆ ರಾಜಕಾರಣದ ಪರಿಣಾಮ 1910 ವರೆಗೆ ಓಲೈಕೆ ರಾಜಕಾರಣ ಇರಲಿಲ್ಲ ದೇಶಭಕ್ತಿ ರಾಜಕಾರಣ ಆಯಿತು ಆಮೇಲೆ ಓಲೈಕೆ ರಾಜಕಾರಣ ಪ್ರಾರಂಭ ಆಯಿತು ಈ ಓಲೈಕೆ ರಾಜಕಾರಣನ ಬಿಟ್ಟು ದೇಶಭಕ್ತಿಯ ರಾಜಕಾರಣ ಪ್ರಾರಂಭಿಸಿದ್ರೆ ಮಾತ್ರ ದೇಶ ಉಳಿಯುತ್ತೆ ಇಲ್ಲದೆ ಇದ್ರೆ ಮತ್ತೆ ವಿಭಜಿಸಬೇಕು ಅನ್ನುವಂತ ಸಂಚು ಹಲವು ರೂಪದಲ್ಲಿ ವ್ಯಕ್ತ ಆಗ್ತಾ ಇರುತ್ತೆ.